ಶುಭೋದಯ, ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳೊಂದಿಗೆ ಇಂದಿನ ರಾಶಿಫಲಗಳು. ದಿನಾಂಕ 31 ಜುಲೈ 2020, ಶುಕ್ರವಾರ. ಮೇಷರಾಶಿ. ತಂದೆಯ ಆರೋಗ್ಯದಲ್ಲಿ ವ್ಯತ್ಯಾಸ ಇರುತ್ತದೆ, ವಿದ್ಯಾರ್ಥಿಗಳಲ್ಲಿ ಹಿನ್ನಡೆ ಇದೆ, ಉದ್ಯೋಗ ಬಡ್ತಿಗೆ ಅಡೆತಡೆ. ರೈತರಿಗೆ ಉತ್ಸಾಹದಾಯಕ ವಾತಾವರಣವು ಸಂತೋಷ ನೀಡುತ್ತದೆ. ಬಂಧುಗಳಿಗೆ ಶುಭ ಸುದ್ದಿ, ಉದ್ಯೋಗಿಗಳಿಗೆ ಸ್ಥಾನ ಪಲ್ಲಟದ ಸಾಧ್ಯತೆ. ದಾಂಪತ್ಯ ಜೀವನದಲ್ಲಿ ಸರಸದ ದಿನಗಳು, ಆರೋಗ್ಯ ವೃದ್ಧಿ. ಆಧ್ಯಾತ್ಮಿಕ ಕ್ಷೇತ್ರದವರಿಗೆ ತೊಂದರೆ, ಮಾನಸಿಕ ಕಿರಿಕಿರಿ, ಶತ್ರುಗಳಿಂದ ತೊಂದರೆ, ಮಾಟ ಮಂತ್ರ ತಂತ್ರ ದೋಷ, ಬಂಧುಗಳಿಂದ ದೂರ ಇರುವುದು ಒಳ್ಳೆಯದು. ವೃಷಭ ರಾಶಿ. ಗಂಭೀರ ಪರಿಣಾಮಗಳು ಇಲ್ಲ, ಉದ್ಯೋಗದಲ್ಲಿ ಪ್ರಗತಿ ಇದೆ, ಪ್ರಯಾಣದಲ್ಲಿ ಹಿನ್ನಡೆ, ಹಿರಿಯ ಸಹೋದರನಿಂದ ಸಮಸ್ಯೆ, ಗೃಹದಲ್ಲಿ ಶುಭ ಮಂಗಳ ಕಾರ್ಯಗಳ ಚಿಂತನೆ. ನಾನಾ ರೀತಿಯಲ್ಲಿ ಧನ ಸಂಪಾದನೆ ಆಗುತ್ತದೆ, ಗೃಹ ನಿರ್ಮಾಣ ಕಾರ್ಯಗಳಿಗಾಗಿ ಧನ ವ್ಯಯ ಆಗುತ್ತದೆ, ಕರ್ತವ್ಯದ ಕಾರ್ಯಕ್ರಮದಲ್ಲಿ ವಿಘ್ನಗಳು ತೋರಿ ಬರುತ್ತವೆ, ಹಣಕಾಸು ವ್ಯವಹಾರದಲ್ಲಿ ನಿರಾಸೆ, ಸ್ಥಿರಾಸ್ತಿ ವಿಚಾರದಲ್ಲಿ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೀರಿ, ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿರಿ. ಮುಂದಿನ ರಾಶಿ ಮಿಥುನ. ದಾಂಪತ್ಯದಲ್ಲಿ ಕಿರಿಕಿರಿ ಇದೆ, ಪಾಲುದಾರಿಕೆಯಲ್ಲಿ ತೊಂದರೆ ಕಾಡಬಹುದು, ಪೂರ್ವಪರ ವಿಮರ್ಶಿಸಿ ಮುನ್ನಡೆದರೆ ಉತ್ತಮ. ವೃತ್ತಿರಂಗದಲ್ಲಿ ಹಿರಿಯ ಅಧಿಕಾರಿ ವರ್ಗದವರೊಂದಿಗೆ ಭಿನ್ನಾಭಿಪ್ರಾಯ ಬರುತ್ತದೆ, ಸಾಂಸಾರಿಕವಾಗಿ ತಾಪತ್ರಯಗಳು ನಿವಾರಣೆಯಾಗುತ್ತವೆ, ನಿಮ್ಮ ಪ್ರಯತ್ನ ಸಫಲವಾಗುತ್ತದೆ, ಕಂಕಣ ಭಾಗ್ಯಕ್ಕೆ ಕಂಟಕ, ವ್ಯಾಪಾರ ವ್ಯವಹಾರದಲ್ಲಿ ಹಿನ್ನಡೆ, ಆರೋಗ್ಯ ಸಮಸ್ಯೆ, ಯೋಚಿಸಿ ನಿರ್ಧಾರ ಮಾಡಬೇಕು. ಉದ್ಯೋಗದಲ್ಲಿ ಹಿನ್ನಡೆ ಇದೆ, ಪ್ರೇಮ ವಿಚಾರದಲ್ಲಿ ವೈಮನಸ್ಸು. ಇನ್ನು ಕಟಕ ರಾಶಿ. ಉದ್ಯೋಗದಲ್ಲಿ ನಷ್ಟ, ಕೌಟುಂಬಿಕ ಕಲಹ, ಸಾಂಸಾರಿಕವಾಗಿ ಇಷ್ಟಾರ್ಥ ಸಿದ್ಧಿಸಲಿದೆ, ಆರ್ಥಿಕ ಸಂಪತ್ತು ಸಾಂಸಾರಿಕವಾಗಿ ಹೆಚ್ಚಾಗುತ್ತದೆ, ಅದರಂತೆ ಖರ್ಚುಗಳು ಬರುತ್ತವೆ. ಗೃಹ ಕೃತ್ಯದಲ್ಲಿ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ, ವ್ಯಾಪಾರ ಉದ್ಯಮಿಗಳಿಗೆ ಲಾಭದಾಯಕ ಆದಾಯ ಇರುತ್ತದೆ. ಸೋಲು, ನಷ್ಟ, ನಿರಾಸೆಗಳಿಂದ ಕಿರಿಕಿರಿ, ಭವಿಷ್ಯದ ಚಿಂತೆ, ಸಂಗಾತಿಯಿಂದ ಬಾಧೆ, ಆರೋಗ್ಯದ ಬಗ್ಗೆ ಕಾಳಜಿ. ಇನ್ನು ಮುಂದಿನ ರಾಶಿ ಸಿಂಹ. ಭಾವನೆಗಳಿಗೆ ಪೆಟ್ಟು ಬೀಳುತ್ತದೆ, ಮಕ್ಕಳ ಜೀವನದಲ್ಲಿ ಏರುಪೇರು, ದುಶ್ಚಟಗಳಿಂದ ಆಯುಷ್ಯಕ್ಕೆ ಕಂಟಕ, ವ್ಯಾಪಾರಿಗಳು ತಮ್ಮ ಆದಾಯವನ್ನು ವೃದ್ಧಿಸಲಿದ್ದಾರೆ, ಬಂಧು ಮಿತ್ರರ ಸಹಕಾರ ಸಿಗಲಿದೆ, ದಾಂಪತ್ಯ ಜೀವನದಲ್ಲಿ ಅನವಶ್ಯಕ ತಪ್ಪು ಅಭಿಪ್ರಾಯಗಳು ಮೂಡಬಹುದು, ಹಿರಿಯರ ಹಾಗೂ ಅಧಿಕಾರಿ ವರ್ಗದವರ ಸಹಕಾರ ಇದೆ, ಗರ್ಭಿಣಿಯರು ಎಚ್ಚರಿಕೆ, ಸ್ಪರ್ಧಾತ್ಮಕ ವಿಚಾರಗಳಲ್ಲಿ ಸೋಲು, ಕುಟುಂಬದಿಂದ ದೂರಾಗುವ ಚಿಂತೆ, ನಿದ್ರೆಯಲ್ಲಿ ದುಸ್ವಪ್ನ, ಆಕಸ್ಮಿಕ ನಷ್ಟ. ಇನ್ನು ಮುಂದಿನ ರಾಶಿ ಕನ್ಯಾ. ಉದ್ಯೋಗ ವ್ಯಾಪಾರದಲ್ಲಿ ತೊಂದರೆ ಇರುತ್ತದೆ, ಮಾಟ ಮಂತ್ರ ತಂತ್ರದ ದೋಷ, ಸ್ಥಿರಾಸ್ತಿ ವಾಹನದಿಂದ ನಷ್ಟ, ಆರೋಗ್ಯದಲ್ಲಿ ಏರುಪೇರು, ಅಸಾಧ್ಯ ಸಂಗತಿಗಳು ಕೂಡ ಸುಲಭದಲ್ಲಿ ನಡೆದು ಹೋಗುತ್ತವೆ. ಇನ್ನು ಆತ್ಮವಿಶ್ವಾಸದಿಂದ ಮುನ್ನಡಿಬೇಕು, ಕಾರ್ಯಕ್ಷೇತ್ರದಲ್ಲಿ ಅಡೆತಡೆಗಳು ತೋರಿ ಬಂದರೂ ಸಾಕಷ್ಟು ವಿಸ್ತಾರ ಇರುತ್ತದೆ. ಇನ್ನು ಕೋರ್ಟ್ ಕಚೇರಿ ಕಾರ್ಯದಲ್ಲಿ ಯಶಸ್ಸಿದೆ, ಪಾಲುದಾರಿಕೆಯಿಂದ ಅಶಾಂತಿ, ಮಿತ್ರರಿಂದ ಮಾನಸಿಕ ವೇದನೆ, ಪೆಟ್ಟು ಮಾಡಿಕೊಳ್ಳುವ ಸಂಭವ. ತುಲಾರಾಶಿ. ಆರೋಗ್ಯದಲ್ಲಿ ಅಲ್ಪ ವ್ಯತ್ಯಾಸ, ಗರ್ಭಿಣಿಯರು ಎಚ್ಚರಿಕೆಯಲ್ಲಿರಬೇಕು, ವ್ಯಾಜ್ಯ ತಕರಾರುಗಳಿಂದ ಬವಣೆಗಳು ಕಂಡುಬರುತ್ತವೆ, ವ್ಯಯ ಸಂಚಾರದಿಂದ ಧನವ್ಯಯ ಅನುಭವಕ್ಕೆ ಬರುತ್ತದೆ, ನೀಚ ಜನರ ಸಹವಾಸದಿಂದ ಅವಮಾನ ಧನಹಾನಿ ಸಂಭವಿಸುತ್ತು, ಜಾಗ್ರತೆ ಮಾಡುವುದು ಒಳ್ಳೆಯದು, ಬಂಧುಗಳಿಂದ ದೂರ ಇರಿ, ಪ್ರಯಾಣದಲ್ಲಿ ಜಾಗ್ರತೆ, ತಂದೆಯಿಂದ ಕಿರಿಕಿರಿ, ದುಸ್ವಪ್ನ, ಅನಗತ್ಯ ಖರ್ಚು, ಗುರು ದೈವ ನಿಂದನೆ ಮಾಡುವ ಪರಿಸ್ಥಿತಿ. ವೃಶ್ಚಿಕ ರಾಶಿ. ಪೆಟ್ಟಾಗುವ ಸಾಧ್ಯತೆ ಇದೆ, ಆರ್ಥಿಕ ಸಂಕಷ್ಟ, ಹೂಡಿಕೆಯಿಂದ ತೊಂದರೆ, ಪತ್ನಿಯ ಚಾಣಾಕ್ಷತೆ ಹಾಗೂ ದಿಟ್ಟತನದಿಂದ ಕುಟುಂಬದಲ್ಲಿ ಪ್ರಶಾಂತ ವಾತಾವರಣ ಅನುಭವಿಸಲಿದ್ದೀರಿ. ದಾಯಾದಿಗಳ ಬಗ್ಗೆ ಹಾಗೂ ಹಿತಶತ್ರುಗಳ ಬಗ್ಗೆ ಹೆಚ್ಚಿನ ಜಾಗ್ರತೆ ವಹಿಸಬೇಕು, ನಿಮ್ಮೆಣಿಕೆಯಂತೆ ಗುರಿ ಸಾಧಿಸುತ್ತೀರಿ, ಸಂತಾನದಿಂದ ಸಮಸ್ಯೆ, ಪ್ರೇಮ ವಿಚಾರದಲ್ಲಿ ವೈಮನಸ್ಸು, ಮಿತ್ರರಿಂದ ಹಣ ಸಮಸ್ಯೆ, ಆರೋಗ್ಯದಲ್ಲಿ ವ್ಯತ್ಯಾಸ, ಕುಟುಂಬದಲ್ಲಿ ಕಲಹ, ಪಿತೃಾರ್ಜಿತ ಆಸ್ತಿ ವಿಚಾರದಲ್ಲಿ ಗೆಲುವು. ಧನುಸುರಾಶಿ. ಧನುಸುರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ವಿಘ್ನ, ಆರೋಗ್ಯದಲ್ಲಿ ಏರುಪೇರು, ಶನಿ ಚಾರದಿಂದ ನಾನಾ ರೀತಿಯಲ್ಲಿ ಹಲವು ತರದ ಕಿರಿಕಿರಿಯನ್ನು ಅನುಭವಿಸಬೇಕಾಗುತ್ತೆ, ಆಗಾಗ ವಿಳಂಬಗತಿಯಲ್ಲಿ ಕೆಲಸ ಕಾರ್ಯಗಳು ನಡೆದರೂ ನಿಮ್ಮ ಕಾರ್ಯದಲ್ಲಿ ಜಯ ಸಿಗುತ್ತದೆ. ಇನ್ನು ಉದ್ಯೋಗದಲ್ಲಿ ತೊಂದರೆ ಕಾಣಬಹುದು, ತಂದೆಯಿಂದ ಸಹಕಾರ ಸಿಗುತ್ತೆ, ಹಣಕಾಸು ವ್ಯವಹಾರದಲ್ಲಿ ಎಚ್ಚರ, ವಾಹನ ಸ್ಥಿರಾಸ್ತಿ ವ್ಯವಹಾರದಲ್ಲಿ ಮೋಸ, ತಾಯಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಮಕರ ರಾಶಿ. ಪಾಲುದಾರಿಕೆಯಲ್ಲಿ ನಷ್ಟ ಆಗುವ ಸಾಧ್ಯತೆ ಇದೆ, ಕೆಟ್ಟ ಸುದ್ದಿ ಕೇಳುವ ಸಂಭವ, ಬಂಧು ಮಿತ್ರರ ಸಹಕಾರದಿಂದ ಮನೋನೆಮ್ಮದಿ ಅನುಭವವಾಗುತ್ತದೆ, ಕಾರ್ಯಕ್ಷೇತ್ರದಲ್ಲಿ ಹೆಜ್ಜೆ ಹೆಜ್ಜೆಗೂ ಪರೀಕ್ಷೆ ಗುರಿಯಾಗಲಿದ್ದೀರಿ, ಹಿತಾಸಕ್ತಿಗಳ ವಿರುದ್ಧ ಪ್ರತಿಭಟನೆ ತೋರಿ ಬರಲಿದೆ, ದಿನಾಂತ್ಯ ಶುಭ ಇದೆ, ತಂದೆ ಮಕ್ಕಳಲ್ಲಿ ವೈಮನಸ್ಸು, ಸಾಲಬಾಧೆ, ಕೆಲಸಗಾರರಿಂದ ಕಿರಿಕಿರಿ, ಉದ್ಯೋಗದಲ್ಲಿ ಪ್ರಗತಿ. ಇನ್ನು ಮುಂದಿನ ರಾಶಿ ಕುಂಭ. ಮಿತ್ರರಿಂದ ಸಹಕಾರ, ಸಹೋದರರಿಂದ ಸಂಕಷ್ಟ, ನಿಮ್ಮ ವಿರೋಧಿಗಳ ಕುಕೃತ್ಯದಿಂದ ನಿಮ್ಮ ಮೇಲೆ ಅದು ಹೆಚ್ಚಿನ ಪರಿಣಾಮ ಬೀರುವುದು, ಸಾಮಾಜಿಕ ಕೀರ್ತಿ ಪ್ರತಿಷ್ಠೆ ಹೆಚ್ಚಾಗುತ್ತದೆ, ಭಾಗಿತ್ವದ ವ್ಯವಹಾರದಲ್ಲಿ ಲಾಭದಾಯಕ ಆದಾಯ ಇದೆ, ಆರೋಗ್ಯದ ಬಗ್ಗೆ ಜಾಗ್ರತೆ, ಸ್ಥಿರಾಸ್ತಿ ವಾಹನ ಯೋಗ, ಶುಭ ಕಾರ್ಯಕ್ಕೆ ತೊಂದರೆ, ಗರ್ಭದೋಷ, ಮಕ್ಕಳಿಂದ ಬೇಸರ. ಇನ್ನು ಕೊನೆಯದಾಗಿ ಮೀನರಾಶಿ. ಅದೃಷ್ಟ ಕೈ ತಪ್ಪುವ ಸಂಭವ, ಉದ್ಯೋಗದಲ್ಲಿ ಹಿನ್ನಡೆ, ವೃತ್ತಿರಂಗದಲ್ಲಿ ಅವ್ಯವಸ್ಥೆಗಳ ಮೇಲೆ ಹತೋಟಿ ಸಾಧಿಸಲಿದ್ದೀರಿ, ಸ್ನೇಹಿತರ ಸಹಕಾರ ತೋರಿ ಬಂದರೂ ಸಲಿಗೆ ದುರುಪಯೋಗ ಆಗದಂತೆ ಜಾಗ್ರತೆ ವಹಿಸಿ. ಗೃಹದಲ್ಲಿ ಮಂಗಳ ಕಾರ್ಯದ ಸಂತೋಷ ಇದೆ, ಆರೋಗ್ಯದಲ್ಲಿ ವ್ಯತ್ಯಾಸ, ಸ್ವಂತ ವ್ಯಾಪಾರ ವ್ಯವಹಾರದಲ್ಲಿ ಆರ್ಥಿಕ ನಷ್ಟ, ಸ್ಥಿರಾಸ್ತಿಯಲ್ಲಿ ಅನುಕೂಲ, ಸಂಗಾತಿಯಿಂದ ಧನಾಗಮನ, ಉದ್ಯೋಗದಲ್ಲಿ ಒತ್ತಡ, ಭಾವನಾತ್ಮಕವಾಗಿ ಕೆರಳುತ್ತೀರಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.